ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಐ ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಯಾರೆಲ್ಲ ನಮ್ಮ ವೀಡಿಯೋಸ್ನ ಫಸ್ಟ್ ಟೈಮ್ ನೋಡ್ತಾ ಇರ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆಯೇ ಪಕ್ಕದಲ್ಲಿರ್ತಕ್ಕಂತಹ ಬೆಲ್ ಬಟನನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಬೆಲ್ ಬಟನನ್ನು ಕ್ಲಿಕ್ ಮಾಡೋದ್ರಿಂದ ನಾನು ಯಾವೆಲ್ಲ ಹೊಸ ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆಯೇ ಫಸ್ಟ್ ಟೈಮ್ ನೀವೇ ವೀಡಿಯೋಸ್ನ ನೋಡ್ಬೋದು. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಮರೆದ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ನಾನು ನಮ್ಮನೆಯಲ್ಲಿರ್ತಕ್ಕಂತಹ ಫ್ರಿಜ್ಜನ್ನು ನಾನು ಹೇಗೆ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ ಅನ್ನೋದನ್ನು ನಿಮ್ಮ ಹತ್ರ ಶೇರ್ ಮಾಡಬೇಕು ಅಂತ ಹೇಳಿಬಿಟ್ಟು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ನಾನು ಇದಕ್ಕೆ ಫ್ರಿಜ್ ಆರ್ಗನೈಸರ್ಗಳನ್ನ ಏನನ್ನು ಉಪಯೋಗಿಸ್ದೆ, ಮನೆಯಲ್ಲಿರ್ತಕ್ಕಂತಹ ವಸ್ತುಗಳನ್ನೇ ಉಪಯೋಗಿಸ್ಕೊಂಡು ಹೇಗೆ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ ಅಂತ ಹೇಳಿಬಿಟ್ಟು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ನಾನು ಫ್ರಿಜ್ನಲ್ಲಿ ಜಾಸ್ತಿ ಏನು ಸ್ಟೋರ್ ಮಾಡ್ಕೊಳ್ಳೋದಿಲ್ಲ. ಎಸೆನ್ಷಿಯಲ್ ಏನಿರುತ್ತೆ ಅದನ್ನಷ್ಟೇ ಇಟ್ಕೊತೀನಿ. ಏನು ಹೇಳ್ಬೋದು, ತರಕಾರಿಗಳನ್ನು ಜಾಸ್ತಿ ನಾನು ತಂದು ಸ್ಟೋರ್ ಮಾಡ್ಕೊಳ್ಳೋದಿಲ್ಲ. ಇವಾಗಂತೂ ಆಲ್ಮೋಸ್ಟ್ ತರಕಾರಿ ಎಲ್ಲ ಖಾಲಿಯಾಗಿದೆ. ಹಾಗೆಯೇ ನಾನು ರಾತ್ರಿ ಉಳಿದಂತಹ ಲೆಫ್ಟ್ ಓವರ್ ಫುಡ್ಡನ್ನು ಕೂಡ ಜಾಸ್ತಿ ಸ್ಟೋರ್ ಮಾಡ್ಕೊಳ್ಳೋದಿಲ್ಲ. ಅದನ್ನು ಕೂಡ ಅವಾಗಲೇ ಒಂದು ದಿನಕ್ಕೆ ಅಥವಾ 2 ದಿನದ ಒಳಗಡೆ ಖಾಲಿ ಮಾಡಿಬಿಡ್ತೀವಿ. ನಾವು ಫ್ರಿಜ್ನಲ್ಲಿ ಹಿಂದಿನ ದಿನ ಅಥವಾ ಒಂದು 2-3 ದಿನ ಉಳಿದಂತಹ ಫುಡ್ಡನ್ನು ಫ್ರಿಜ್ನಲ್ಲಿ ಇಟ್ಕೊಂಡು ತಿನ್ನೋದು ಹೆಲ್ತ್ಗೂ ಕೂಡ ಅಷ್ಟೊಂದು ಒಳ್ಳೆಯದಲ್ಲ. ನಾವು ಇಟ್ಕೊಂಡು ತಿನ್ನೋದೇ ಇಲ್ಲ ಅಂತ ಹೇಳ್ತಾ ಇಲ್ಲ, ಇದ್ರೂ ಕೂಡ 1 ದಿನ ಅಥವಾ 2 ದಿನದ ಒಳಗಡೆ ಅದನ್ನು ಖಾಲಿ ಮಾಡಿಬಿಡ್ತೀವಿ. ಹಾಗಾಗಿ ನಾನು ಜಾಸ್ತಿ ಬೆಳಗ್ಗೆ ಮಾಡಿರೋಂತಹ ಪಲ್ಯಗಳೇನಾದರೂ ಉಳಿದಿದ್ರೆ ಮಧ್ಯಾಹ್ನ ಅಥವಾ ರಾತ್ರಿಗೆ ಅದನ್ನು ಆಲ್ಮೋಸ್ಟ್ ಖಾಲಿ ಮಾಡ್ತೀನಿ. ಇನ್ನೊಮ್ಮೇನಾದರೂ ಮಿಕ್ಕಿತ್ತಂತಂದರೆ ಇಟ್ಕೊಂಡು ನೆಕ್ಸ್ಟ್ ಡೇ ಅಥವಾ ಅದ್ರ ನೆಕ್ಸ್ಟ್ ಡೇ ನಾನು ಅದನ್ನು ಖಾಲಿ ಮಾಡಿಬಿಡ್ತೀನಿ. ಅದು ಬಿಟ್ಟರೆ ಹಾಲು, ಮೊಸರು, ತರಕಾರಿ, ಹೂವು ಅಥವಾ ಕಾಳುಗಳೇನಾದರೂ ಜಾಸ್ತಿ ಹುಳ ಆಗೋ ಅಂಥದ್ದು ಜಾಸ್ತಿ ದಿನ ಇದ್ದರೆ ಅದನ್ನು ನಾನು ಫ್ರೀಝರಲ್ಲಿ ಅಥವಾ ಫ್ರಿಜ್ನಲ್ಲಿ ಸ್ಟೋರ್ ಮಾಡ್ಕೊತೀನಿ. ನಾನು ಹೇಗೆ ನನ್ನ ಒಂದು ಫ್ರಿಜ್ಜನ್ನು ಆರ್ಗನೈಸ್ ಮಾಡ್ಕೊಂಡಿದ್ದೀನಿ ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಬಟ್ ನೀವು ಹೀಗೆ ಮಾಡ್ಕೊಬೇಕು ಅಂತ ಏನಿಲ್ಲ, ನಿಮ್ಗೆ ಹೇಗೆ ಅನುಕೂಲ ಆಗುತ್ತೋ ಹಾಗೆ ನೀವು ಫ್ರಿಜ್ಜನ್ನು ಕೂಡ ಆರ್ಗನೈಸ್ ಮಾಡ್ಕೊಬಹುದು. ಅದು ಬಿಟ್ಟರೆ ಏನಾದರೂ ಸ್ಪೈಸಸ್ ಪೌಡರ್ಗಳಾಗಿರಬಹುದು ಅಥವಾ ನಿಮಗೆ ಏನನ್ನ ಫ್ರಿಜ್ನಲ್ಲಿ ಸ್ಟೋರ್ ಮಾಡ್ಕೊಬೇಕು ಅಂತ ಅನಿಸುತ್ತೆ ಆ ವಸ್ತುಗಳನ್ನು ನೀವು ಆರಾಮಾಗಿ ಸ್ಟೋರ್ ಮಾಡ್ಕೊಬಹುದು ಫ್ರಿಜ್ನಲ್ಲಿ. ನಾನು ಹೇಗೆ ಫ್ರಿಜ್ಜನ್ನ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ ಅನ್ನೋದನ್ನು ಮತ್ತೆ ಆಗ್ತಡ ನೋಡೋಣ ಬನ್ನಿ. ಫಸ್ಟಿಗೆ ನಾನು ಆವಾಗಲೇ ಹೇಳ್ದಾಗೆ ಈ ಒಂದು ಫ್ರಿಜ್ಜನ್ನ ನಾನು 2018 ತಗೊಂಡಿದ್ದು. ಇದು ಸ್ಟೋರೇಜ್ ಕೆಪಾಸಿಟಿ ಬಂದುಬಿಟ್ಟು 324 ಲೀಟರ್ಸ್ ಕೆಪಾಸಿಟಿ ಫ್ರಿಜ್. ಇದು ಮಾಡೆಲ್ ಯಾವ ಇಯರ್ ಅಂತಂದರೆ ಇದು ಮಾಡೆಲ್ ಕೂಡ 2018 ಮಾಡೆಲ್. ನಾವು ತಗೊಂಡು ಆಲ್ಮೋಸ್ಟ್ 5 ಇಯರ್ಸ್ ಆಗ್ತಾ ಬಂತು. ಕನ್ವರ್ಟಬಲ್ ಫ್ರಿಜ್ ಇದು. ನಾವು ಬೇಕಂತಂದರೆ ಇದನ್ನು ಫ್ರಿಜ್ಜಾಗಿ ಕೂಡ ಕನ್ವರ್ಟ್ ಮಾಡ್ಕೊಬೋದು, ಇಲ್ಲಾಂತಂದರೆ ಫ್ರೀಝರಾಗಿ ನಾವು ಮಾಮೂಲಿಯಾಗಿ ಯೂಸ್ ಮಾಡಬಹುದು. ನನಗೆ ತುಂಬಾ ಸ್ಪೇಸಿಯಸ್ ಆಗಿದೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ಹೆಣ್ಮಕ್ಳಿಗೆ ಫ್ರಿಜ್ನಲ್ಲಿ ತುಂಬಾ ಸ್ಟೋರ್ ಮಾಡ್ತಾ ಇರ್ತೀವಿ. ಹಾಗಾಗಿ ನನಗೆ ಆಲ್ಮೋಸ್ಟ್ ಇದು ಸಾಕಾಗತ್ತೆ. ನಾನಿದು ಫುಲ್ಲಾಗಿ ಫ್ರಿಜ್ಜು ಯಾವಾಗಲೂ ಫುಲ್ ಆಗೋ ಥರ ಮಾಡ್ಕೊಳ್ಳೋದಿಲ್ಲ. ಯಾಕಂತಂದರೆ ಅಷ್ಟೊಂದು ಏನು ಸ್ಟೋರ್ ಮಾಡೋದಿಲ್ಲ. ಹಾಗಾಗಿ ಆರಾಮಾಗಿ ಸಾಕಾಗತ್ತೆ. ಇವಾಗೆಲ್ಲ ತುಂಬ ದೊಡ್ಡ ಫ್ರಿಜ್ಗಳು ಕೂಡ ಬಂದಿದೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಇದು ಡಬಲ್ ಡೋರ್ ಫ್ರಿಜ್ ಆಗಿರೋದ್ರಿಂದ ನನಗೆ ಕಂಫರ್ಟಬಲ್ ಆಗಿ ಕೂಡ ಇದೆ, ಹಾಗೆಯೇ ಸ್ಪೇಷಿಯಸ್ ಆಗಿ ಕೂಡ ಇದೆ. ಸ್ಟೋರೇಜ್ ಮಾಡ್ಕೊಳ್ಳೋದಕ್ಕೆ ಸಾಕಾಗತ್ತೆ. ನಾನು ಹೇಗೆಲ್ಲ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ ಬನ್ನಿ ನೋಡೋಣ. ಇವಾಗ ಬ್ಯಾಕ್ ಕ್ಯಾಮ್ರಾಯಿಂದ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ಫ್ರಿಜ್ ಬಂದು ಡಬಲ್ ಡೋರ್ ಫ್ರಿಜ್ ನೋಡ್ತಾ ಇರ್ಬೋದು, ಈ ರೀತಿಯಾಗಿದೆ. ಇದ್ರದ್ದು ಡೀಟೇಲ್ಸ್ ಎಲ್ಲ ನಾನು ಆವಾಗಲೇ ಹೇಳಿದ್ದೀನಿ. ನಾನು ಒಬ್ಬಳೇ ವಿಡಿಯೋನ ಮಾಡ್ತಾ ಇರೋದ್ರಿಂದ ನಿಮಗೆ ಡೀಟೇಲಾಗಿ ತೋರಿಸ್ಬೇಕಂತಂದರೆ ಬ್ಯಾಕ್ ಕ್ಯಾಮ್ರಾಯಿಂದನೇ ತೋರಿಸ್ಬೇಕು. ಹಾಗಾಗಿ ಈ ರೀತಿಯಾಗೇ ವಿಡಿಯೋ ಮಾಡ್ತಾ ಇದ್ದೀನಿ. ಬನ್ನಿ ಒಳಗಡೆ ಹೇಗಿದೆ, ನಾನು ಹೇಗೆ ಆರ್ಗನೈಸ್ ಮಾಡಿ ಇಟ್ಕೊಂಡಿದ್ದೀನಿ ಅನ್ನೋದನ್ನು ನಿಮ್ಮ ಹತ್ರ ತೋರಿಸ್ತೀನಿ. ನೋಡ್ತಾ ಇರ್ಬೋದು, ಇದು ಡಬಲ್ ಡೋರ್ ಫ್ರಿಜ್. ಆವಾಗಲೇ ಹೇಳ್ದಾಗೇ ಇದನ್ನು ನಾನು ಯಾವ ರೀತಿಯಾಗಿ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ ಏನು ಅನ್ನೋದನ್ನು ಇವಾಗ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಈ ಮೇಲ್ಗಡೆ ಪೋರ್ಷನ್ ಏನಿದೆ ಇದನ್ನು ನಾವು ಫ್ರಿಜ್ಜಾಗಿ ಕೂಡ ಕನ್ವರ್ಟ್ ಮಾಡ್ಕೊಬೋದು, ಫ್ರೀಝರನ್ನು. ಇಲ್ಲಿ ಏನಿದೆ ಟಚ್ ಸ್ಕ್ರೀನ್, ಇದರಲ್ಲಿ ನಾವು ಆಪ್ರೇಟ್ ಮಾಡ್ಕೊಬೋದು. ಫ್ರೀಝರ್ ಪಾಯಿಂಟ್ ಆಗಿರ್ಬೋದು, ಫ್ರಿಡ್ಜ್ ಟೆಂಪ್ರೇಚರ್, ಹಾಗೆಯೇ ನಾವು ಫ್ರಿಜ್ಜನ್ನು ಕನ್ವರ್ಟ್ ಮಾಡ್ಕೊಳ್ಳೋದು ಈ ಸೆಂಟರಲ್ಲಿ ಇದೆಯಲ್ಲ ಈ ಒಂದು ಬಟನ್, ಇದು ನಾವು ಟಚ್ ಮಾಡೋದ್ರಿಂದ ವರ್ಕ್ ಆಗುತ್ತೆ. ಇಲ್ಲಿ ನಾವು ಟೆಂಪ್ರೇಚರನ್ನು ಹೇಗೆ ಸೆಟ್ ಮಾಡ್ಕೊಬೋದು ಅಂತಂದರೆ ಇದನ್ನು ನಾವು ಜಸ್ಟ್ ಈ ರೀತಿ 3 ಸೆಕೆಂಡ್ ಹೋಲ್ಡ್ ಮಾಡಿ ಹಿಡ್ಕೊಂಡ್ರೆ ಅದು
ಟೆಂಪ್ರೇಚರು ಸೆಟ್ ಆಗ್ತಾ ಹೋಗುತ್ತೆ. ನಾನು ನಮಗೆ ಎಷ್ಟು ಟೆಂಪ್ರೇಚರ್ ಬೇಕೋ ಅಷ್ಟು ಟೆಂಪ್ರೇಚರನ್ನ ಸೆಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಕನ್ವರ್ಟಬಲ್ ಏನಿದೆ ಇದು ಫ್ರಿಡ್ಜು, ಮತ್ತು ನಾವು ಫ್ರಿಡ್ಜ್ ಬೇಡ ಅಂತಂದರೆ ಆಫ್ ಮಾಡಿಕೊಂಡ್ರೆ ಫ್ರೀಝರ್ ಆಗಿ ಕನ್ವರ್ಟ್ ಆಗುತ್ತೆ. ನಾವು ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೊಬಹುದು. ಇಲ್ಲೆಲ್ಲ ನೋಡ್ತಾ ಇರ್ಬೋದು, ಇದು ಡಿಜಿಟಲ್ ಇನ್ವರ್ಟರ್ ಆಗಿರೋದ್ರಿಂದ 10 years ವಾರಂಟಿನ ಕೊಟ್ಟಿದ್ದಾರೆ. ಮಾಮೂಲಿಯಾಗಿ ಇವಾಗ ಎಲ್ಲ ಹೋಮ್ ಅಪ್ಲಯನ್ಸಸ್ಗೂ ಕೂಡ ಕೊಡ್ತಾ ಇರ್ತಾರೆ ವಾರಂಟಿನ. ಹಾಗೆಯೇ ಸ್ಟಾರ್ಸ್ ಬಂದು ಪವರ್ ಸೇವಿಂಗನ್ನು ಇಂಡಿಕೇಟ್ ಮಾಡುತ್ತೆ. ಹಾಗೆಯೇ ಇಲ್ಲೆಲ್ಲ ಕೂಡ ಇದ್ರದ್ದು ಏನೇನು ಫೀಚರ್ಸ್ ಇದೆ ಎಲ್ಲವನ್ನು ಇದ್ರ ಮೇಲೆ ಕೊಟ್ಟಿದ್ದಾರೆ. ಅದೆಲ್ಲವನ್ನು ನಾನೇನು ಲೇಬಲನ್ನು ಕಿತ್ತಾಕಿಲ್ಲ. ಒಳಗಡೆ ಹೇಗಿದೆ ಏನು ಅನ್ನೋದನ್ನು ನೋಡೋಣ ಬನ್ನಿ. ಫಸ್ಟಿಗೆ ನಾವಿವಾಗ ಫ್ರೀಝರನ್ನು ನೋಡೋಣ, ನಾನು ಹೇಗೆ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ ಅಂತಂದ್ಬಿಟ್ಟು. ನಾನು ವೀಡಿಯೋಗೋಸ್ಕರ ಏನು ಸಪ್ರೇಟಾಗಿ ಇದನ್ನು ಆರ್ಗನೈಸ್ ಮಾಡ್ಕೊಂಡಿಲ್ಲ. ನಾನು ಹೇಗೆ ಇಟ್ಕೊಂಡಿದ್ದೀನಿ ಅನ್ನೋದನ್ನು ನಿಮ್ಮ ಹತ್ರ ತೋರಿಸ್ತೀನಿ. ನೋಡ್ತಾ ಇರ್ಬೋದು, ಈ ರೀತಿಯಾಗಿದೆ. ಫ್ರೀಝರಲ್ಲಿ ನಾನು ಜಾಸ್ತಿ ಏನು ಥಿಂಗ್ಸನ್ನು ಇಟ್ಕೊಂಡಿಲ್ಲ. ಇಲ್ಲಿ 2 ಸ್ಟೆಪ್ ಇದೆ. ಫಸ್ಟ್ ಸ್ಟೆಪ್ ಹಾಗೆಯೇ ಸೆಕೆಂಡ್ ಸ್ಟೆಪ್. ಈ 2 ಸ್ಟೆಪ್ಗಳಲ್ಲಿ ಏನೇನೆಲ್ಲ ಇಟ್ಕೊಂಡಿದ್ದೀನಿ ಅಂತ ತೋರಿಸ್ಬಿಡ್ತೀನಿ. ನೋಡ್ತಾ ಇರ್ಬೋದು, ಇದು ಕಡಲೆ ಬೀಜ, ಬಟಾಣಿ, ಹಾಗೆಯೇ ಹೆಸರು ಕಾಳು, ಪಾಸ್ತಾ, ಅವರೆಬೇಳೆ. ಇದು ಬಂದು ಗಿಣ್ಣು ಹಾಲು ಕೊಟ್ಟು ಕಳಿಸಿದ್ರು ಅಮ್ಮ, ಹಾಗಾಗಿ ಅದನ್ನು ಕೂಡ ಹಾಗೆ ಇಟ್ಟಿದ್ದೀನಿ. ಹಾಗೆಯೇ ಸೆಕೆಂಡ್ ಸ್ಟೆಪ್ಪಲ್ಲಿ ಏನೆಲ್ಲ ಇಟ್ಕೊಂಡಿದ್ದೀನಿ ಅಂತ ನೋಡೋದಾದರೆ, ಫಸ್ಟಿಗೆ ಇದು ಮೂವೇಬಲ್ ಐಸ್ ಮೇಕರ್. ಇವಾಗ ನಾವು ಸೆಕೆಂಡ್ ಪಾರ್ಟನ್ನು ನೋಡೋದಾದರೆ, ಇಲ್ಲಿ ನಾನು ಒಂದು ಮೂವೇಬಲ್ ಐಸ್ ಮೇಕರನ್ನು ಕೊಟ್ಟಿದ್ದಾರೆ. ಇದನ್ನು ಬೇಕಂತಂದರೆ ನೀವು ಹೊರಗಡೆ ಕೂಡ ತೆಗೆದಿಟ್ಕೊಬೋದು. ಮನೆಯಲ್ಲಿ ಐಸ್ ಕ್ಯೂಬನ್ನು ಬಳಸೋದಿಲ್ಲ ಅಂತಂದರೆ ಇದೊಂದು ಎಕ್ಸ್ಟ್ರಾ ಐಸ್ ಕ್ಯೂಬ್ ಟ್ರೇ. ಹಾಗೆಯೇ ಇದು ಬಂದು ನಾನು ಮನೆಯಲ್ಲಿ ತೆಂಗಿನಕಾಯನ್ನು ಯಾವಾಗಲೂ ತುರಿಯೋದಕ್ಕೆ ಹೋಗೋದಿಲ್ಲ. ಒಟ್ಟಿಗೆ 1 ಅಥವಾ 2 ತೆಂಗಿನಕಾಯನ್ನು ತುರಿದ್ಬಿಟ್ಟು ಈ ರೀತಿ ಸ್ಟೋರ್ ಮಾಡಿ ಇಟ್ಕೊತೀನಿ. ಹಾಗೆ ಇದು ಬಂದು ಡ್ರೈ ಫ್ರೂಟ್ಸ್. ನಾನು ಮನೆಯಲ್ಲೇ ಬೆಣ್ಣೆನ ಮಾಡೋದ್ರಿಂದ ಬೆಣ್ಣೆನ ತೆಗೆದಾಗ ಈ ರೀತಿ ಕಂಟೈನರ್ಗಳಿಗೆ ಹಾಕಿಬಿಟ್ಟು ಸ್ಟೋರ್ ಮಾಡ್ಕೊಂಬಿಡ್ತೀನಿ. ಬೇಕಂತಂದಾಗ ನಾವು ತುಪ್ಪನ ಮಾಡ್ಕೊಬಹುದು. ಹಾಗೆಯೇ ಇದೆಲ್ಲ ನೋಡ್ತಾ ಇರ್ಬೋದು, ಪಂಪ್ಕಿನ್ ಸೀಡ್ಸ್. ಹಾಗೆಯೇ ಎಕ್ಸ್ಟ್ರಾ ನಾವು ಗ್ರಾಸರಿ ಏನೆಲ್ಲ ಹಾಳಾಗತ್ತೆ ಅದನ್ನು ನಾನು ಈ ರೀತಿಯಾಗಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಅದು ಬಿಟ್ಟರೆ ನಾನು ಜಾಸ್ತಿ ಏನೋ ಸ್ಟೋರ್ ಮಾಡಿ ಇಟ್ಕೊಂಡಿಲ್ಲ. ಈ ಕಡೆ ಡೋರ್ನಲ್ಲಿ ನೋಡಬಹುದು, ಡೋರ್ನಲ್ಲಿ ಬೇಕಿಂಗ್ ಪೌಡರ್, ಹಾಗೆಯೇ ಗರಂ ಮಸಾಲ, ಕಾಫಿ ಪೌಡರ್ಗಳು, ಬಿಸಿಬೇಳೆಬಾತ್ ಪೌಡರ್, ಇದು ಬಂದು ಪೋರ್ಕ್ ಮಸಾಲ. ಇಲ್ಲೆಲ್ಲ ನೋಡ್ಬೋದು ಕೆಲವೊಂದು ಪೌಡರ್ಗಳು ಈ ರೀತಿಯಾಗಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಫ್ರಿಜ್ನಲ್ಲಿ ಜಾಸ್ತಿ ಏನು ಥಿಂಗ್ಸನ್ನು ಇಟ್ಕೊಂಡಿಲ್ಲ, ಇಷ್ಟನ್ನು ಇಟ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು. ಇವಾಗ ಬನ್ನಿ ಕೆಳಗಡೆ ಡೋರ್ನಲ್ಲಿ ನಾನು ಏನೆಲ್ಲ ಸ್ಟೋರ್ ಮಾಡಿದ್ದೀನಿ ಅನ್ನೋದನ್ನು ಇವಾಗ ತೋರಿಸ್ತೀನಿ. ಇವಾಗ ಸೆಕೆಂಡ್ ಡೋರ್ ಕೆಳಗಡೆ ಏನೇನೆಲ್ಲ ಇಟ್ಕೊಂಡಿದ್ದೀನಿ ಅಂತ ಒಂದು ಸಲ ನೋಡಿಬಿಡಿ, ಆಮೇಲೆ ನಾನು ತೋರಿಸ್ತೀನಿ ಪ್ರತಿ ಸ್ಟೆಪ್ನಲ್ಲೂ ಏನೆಲ್ಲ ಸ್ಟೋರ್ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು. ಫಸ್ಟಿಗೆ ನಾವು ನೋಡೋದಾದರೆ ಇಲ್ಲಿ ಫ್ರೆಶ್ ರೂಮ್ ಬರುತ್ತೆ. ಅಲ್ಲಿ ಜಾಸ್ತಿ ಏನೂ ಇಡೋದಿಲ್ಲ, ಹಾಲನ್ನು ಇಟ್ಕೊತೀನಿ ಅಷ್ಟೇ. ಅದು ಅಮ್ಮನ ಮನೆಯಿಂದ ಹಾಲು ಕೊಟ್ಟು ಕಳಿಸಿದ್ರು, ಹಾಗಾಗಿ ಬಾಟಲ್ನಲ್ಲೇ ಇಟ್ಟಿದ್ದೀನಿ. ಇಲ್ಲ ಅಂತಂದರೆ ಸ್ಟೀಲ್ ಕ್ಯಾನ್ನಲ್ಲಿ ಡೈರಿಯಿಂದ ತಂದರೆ ಅಲ್ಲಿ ಇಟ್ಕೊತೀನಿ. ಇಲ್ಲೆಲ್ಲ ನೋಡೋದಾದರೆ ಇಲ್ಲೆಲ್ಲ ನಾವು ಜಾಸ್ತಿ ಮಿಲ್ಕ್ ರಿಲೇಟೆಡ್ ಪ್ರಾಡಕ್ಟ್ಸ್ಗಳನ್ನ ಇಟ್ಕೊಂಡ್ರೆ ಜಾಸ್ತಿ ಕೆಡೋದಿಲ್ಲ. ನೋಡ್ತಾ ಇರ್ಬೋದು, ನಾನು ಜಾಸ್ತಿ ಅಲ್ಲಿ ಮೊಸರನ್ನ ಇಟ್ಕೊಂಡಿದ್ದೀನಿ. ಹಾಗೆಯೇ ಇದು ಬಂದು ಕೆನೆನ ಇಟ್ಕೊಂಡಿದ್ದೀನಿ. ಮನೆಯಲ್ಲಿ ಮೊಸರಿಗೆ ಹೆಪ್ಪಾಕ್ದಾಗ ಮೇಲ್ಗಡೆ ಕೆನೆ ತೆಗೆದಿಟ್ಕೊಂಡಿದ್ದೀನಿ. ಫ್ರೀ ಟೈಮ್ನಲ್ಲಿ ಈ ರೀತಿ ಬೆಳ್ಳುಳ್ಳಿ ಸಿಪ್ಪೆ ತೆಗೆದಿಟ್ಕೊಂಡಿರ್ತೀನಿ, ಟೈಮ್ ಸೇವ್ ಆಗುತ್ತೆ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಮನೆಯಲ್ಲೇ ಮಾಡಿಟ್ಕೊಂಡಿರ್ತೀನಿ. ಹೊರಗಡೆಯಿಂದ ಜಾಸ್ತಿ ತೊಗೊಂಡು ಬರೋದಕ್ಕೆ ಹೋಗೋದಿಲ್ಲ. ಹಾಗೆಯೇ ಇದು ಬಂದು ಚಪಾತಿ ಹಿಟ್ಟು. ಇದು ನೋಡ್ತಾ ಇರ್ಬೋದು, ಗೋಧಿ ಹಿಟ್ಟು ಜಾಸ್ತಿ ಆಗಿತ್ತು, ಹಾಗಾಗಿ ಬಾಕ್ಸ್ನಲ್ಲಿ ಹಾಕಿಟ್ಟಿದ್ದೀನಿ. ನಾನು ಜಾಸ್ತಿ ಸಾಂಬಾರು ಪಲ್ಯ ಈ ಥರದನ್ನೆಲ್ಲ ಫ್ರಿಜ್ಜಲ್ಲಿ ಇಡೋದಿಲ್ಲ. ಏನಾದರೂ ಇನ್ ಕೇಸ್ ಮಿಕ್ಕಿದ್ರೆ ಇಟ್ಟಿರ್ತೀನಿ, ಬಟ್ ಇವಾಗೆಲ್ಲ ಖಾಲಿ ಆಗಿದೆ. ಹಾಗೆಯೇ ಫ್ರಿಜ್ ಕೂಡ ಕ್ಲೀನ್ ಮಾಡಿದೆ, ಹಾಗಾಗಿ ಕ್ಲೀನಾಗಿದೆ. ಅದು ಬಿಟ್ಟರೆ ನಾನು ನನ್ನ ಮಗಳದ್ದು ಪೀಡಿಯಾಶ್ಯೂರನ್ನು ಇಟ್ಟಿದ್ದೀನಿ ಇಲ್ಲಿ. ಬೇಕಂತಂದರೆ ನೋಡ್ತಾ ಇರ್ಬೋದು, ಇವಾಗ ಸೌಂಡ್ ಕೂಡ ಆಗ್ತಾ ಇದೆ. 2 minutes ಮೇಲೆ ತೆಗೆದ್ರೆ ಸೌಂಡ್ ಕೂಡ ಬರುತ್ತೆ, ಬೀಪ್ ಸೌಂಡ್. ಒಂದು ಸರಿ ಡೋರನ್ನ ಕ್ಲೋಸ್ ಮಾಡಿ ತೆಗಿಯೋಣ. ಇನ್ನು ಸೆಕೆಂಡ್ ಸ್ಟೆಪ್ನಲ್ಲಿ ಇಲ್ಲಿ ನೋಡೋದಾದರೆ ಇದು ಬಂದು ಕೊತ್ತಂಬರಿ ಸೊಪ್ಪು. ಹಾಗೆಯೇ ಇದು ಬಂದು ಮೆಣಸಿನ್ಕಾಯನ್ನು ನಾನು ಟಿಶ್ಯೂ ಹಾಕ್ಬಿಟ್ಟು ಇಟ್ಕೊತೀನಿ. ಹೀಗಿಡೋದ್ರಿಂದ ತುಂಬ ದಿನಗಳ ಕಾಲ ನಾವು ಸ್ಟೋರ್ ಮಾಡ್ಕೊಬಹುದು. ಹಾಗೆಯೇ ಕೊತ್ತಂಬರಿ ಸೊಪ್ಪು ಕೂಡ
ಈ ರೀತಿ ಮಾಡೋದ್ರಿಂದ ಕೊತ್ತಂಬರಿ ಸೊಪ್ಪು ಕೂಡ ಕೊಳ್ತೋಗೋದಿಲ್ಲ, ಮೆಣಸಿನ್ಕಾಯಿ ಕೂಡ ಹಾಳಾಗೋದಿಲ್ಲ, ಫ್ರೆಶ್ ಆಗಿ ತುಂಬ ದಿನ ಇರುತ್ತೆ. ಒಂದು ವಾರ 15 ಡೇಸ್ ಕೂಡ ನೀವು ಆರಾಮಾಗಿ ಸ್ಟೋರ್ ಮಾಡ್ಕೊಬಹುದು ಈ ರೀತಿ ಟಿಶ್ಯೂನ ಯೂಸ್ ಮಾಡೋದ್ರಿಂದ. ಇನ್ನು ಕೆಳಗಡೆ ಸ್ಟೆಪ್ನಲ್ಲಿ ಸಾಮಾನ್ಯವಾಗಿ ಇಲ್ಲಿ ಏನೂ ಇಡೋಕ್ಕೆ ಹೋಗೋದಿಲ್ಲ. ಹೂ ತಂದರೆ ಹೂವನ್ನು ಇಡ್ತೀನಿ. ಇದು ಬಿಗ್ ಬಾಕ್ಸ್ ಖಾಲಿಯಾಗಿದ್ದರೆ ಹೂವನ್ನು ಕೂಡ ಇಲ್ಲೇ ಸ್ಟೋರ್ ಮಾಡ್ಕೊತೀನಿ. ಇಲ್ಲಿ ಸ್ವಲ್ಪ ಪ್ರೆಸ್ ಆದಾಗ ಆಗುತ್ತೆ. ಹಾಗಾಗಿ ನೋಡ್ತಾ ಇರ್ಬೋದು ಇಲ್ಲೆಲ್ಲ ನಾನು ಅಡಿಕೆ ಪಟ್ಟಣಗಳು, ಅಮ್ಮನ ಮನೆಯಿಂದ ಅಡಿಕೆ ಎಲ್ಲ ತೊಗೊಂಡು ಬಂದಿದ್ರೆ ಅದನ್ನಷ್ಟನ್ನು ಸ್ಟೋರ್ ಮಾಡಿ ಇಲ್ಲಿ ಕೆಳಗಡೆ ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು ಜಾಸ್ತಿ ಏನೂ ಇಡೋದಿಲ್ಲ, ಸಾಮಾನ್ಯವಾಗಿ ಇದೇ ರೀತಿ ಖಾಲಿಯಾಗೇ ಇರುತ್ತೆ. ಇಲ್ಲಿ ನಾನು ಅದೇ ಹೂವೆಲ್ಲ ಇಟ್ಕೊತೀನಿ, ಹೂವೆಲ್ಲ ಜಾಸ್ತಿ ಇದ್ದರೆ. ಹಾಗೆಯೇ ಈ ಬಿಗ್ ಬಾಕ್ಸ್ನಲ್ಲಿ ನಾವು ವೆಜಿಟೇಬಲ್ಸ್, ಫ್ರೂಟ್ಸ್ ಏನಾದರೂ ಕೂಡ ಇಟ್ಕೊಬಹುದು. ಇವಾಗ ನಾನು ಇದರಲ್ಲಿ ಸೊಪ್ಪುಗಳನ್ನು ಇದಕ್ಕೆ ಅಂತಲೇ ಎಕ್ಸ್ಟ್ರಾ ಕವರ್ಗಳನ್ನ ತೊಗೊಂಡು ಬರಬೇಕು. ಬ್ರೀದಬಲ್ ಕವರ್ಸ್ ಸಿಗುತ್ತೆ, ನಾನು ತೊಗೊಂಡು ಬಂದಿಲ್ಲ ಸದ್ಯಕ್ಕೆ. ನೋಡ್ತಾ ಇರ್ಬೋದು ಹೂವು ಇಲ್ಲಿಟ್ಟರೆ ಪ್ರೆಸ್ ಆಗುತ್ತೆ ಅಂತ ಹೇಳಿಬಿಟ್ಟು ಬಾಕ್ಸ್ನಲ್ಲಿ ಹಾಕಿದ್ದೀನಿ. ಹಾಗೆಯೇ ಕೆಲವೊಂದು ಸೊಪ್ಪು, ತರಕಾರಿಗಳು, ಹಾಗೆಯೇ ಇಲ್ಲಿ ಕೆಲವೊಂದು ದಿನಸಿಗಳನ್ನು ಕೂಡ ಇಟ್ಟಿದ್ದೀನಿ. ಪೌಡರ್ ಮಾಡಿಸೋದಕ್ಕೆ ಅಂತ ತೊಗೊಂಡು ಬಂದಿದೆ, ಬಟ್ ಮಾಡೋದಕ್ಕೆ ಆಗಿಲ್ಲ. ಹೊರಗಡೆ ಇಟ್ಟರೆ ಹಾಳಾಗತ್ತೆ ಅಂತ ಹೇಳಿಬಿಟ್ಟು ಈ ರೀತಿಯಾಗಿ ಮೇಲೇ ಇಟ್ಕೊಂಡಿದ್ದೀನಿ. ಬಟ್ ನಾನಂತೂ ಫ್ರಿಜ್ನಲ್ಲಿ ಜಾಸ್ತಿ ತರಕಾರಿಗಳಾಗಿರಬಹುದು, ಹಣ್ಣುಗಳನ್ನು ಫ್ರಿಜ್ನಲ್ಲಿ ಇಟ್ಕೊಂಡು ತಿನ್ನೋಕ್ಕೆ ಹೋಗೋದಿಲ್ಲ. ಹಾಗೆಯೇ ಇಲ್ಲಿ ಡೋರಲ್ಲಿ ಏನೆಲ್ಲ ಇಟ್ಟಿದ್ದೀನಿ ಅಂತ ನೋಡೋದಾದರೆ, ಫಸ್ಟಿಗೆ ನಾನು ನೋಡ್ತಾ ಇರ್ಬೋದು ಇಲ್ಲಿ ಏನು ನೈಲ್ ಪಾಲಿಶು, ಹಾಗೆಯೇ ವೆನಿಲಾ ಎಸೆನ್ಸ್, ಹಾಗೆ ಇಲ್ಲಿ ಬಂದರೆ ನೇಲ್ ಪಾಲಿಶ್ ರಿಮೂವರ್ಗಳನ್ನು ಅಷ್ಟೇ ಇಟ್ಟಿದ್ದೀನಿ. ಈ ಫಸ್ಟ್ ಸ್ಟೆಪ್ ಏನಿದೆ ಇದು ಸಂಪೂರ್ಣವಾಗಿ ಖಾಲಿಯಾಗೇ ಇದೆ. ನೇಲ್ ಪಾಲಿಶನ್ನು ಫ್ರಿಜ್ನಲ್ಲಿ ಇಡೋದ್ರಿಂದ ಗಟ್ಟಿ ಆಗೋದಿಲ್ಲ ಬೇಗ, ಹಾಗಾಗಿ ಈ ರೀತಿಯಾಗಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ಒಂದಷ್ಟು ಇಲ್ಲಿದೆ, ಇನ್ನೊಂದಷ್ಟು నేను ಡ್ರೆಸ್ಸಿಂಗ್ ಟೇಬಲ್ನಲ್ಲಿ ಒಂದಷ್ಟು ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಇದೆಲ್ಲ ಬಂದು ನೈಲ್ ಪಾಲಿಶ್ ರಿಮೂವರ್ಗಳು, ತುಂಬ ಫ್ಲೇವರ್ಸ್ನಲ್ಲಿ ಸಿಗುತ್ತೆ. ಇದು ಆರೆಂಜ್, ಹಾಗೆಯೇ ಇದು ಬಂದು ಪೈನಾಪಲ್ ಫ್ಲೇವರ್, ಹಾಗೆಯೇ ಇದು ಬ್ಲೂಬೆರಿ ಫ್ಲೇವರ್, ತುಂಬ ಫ್ಲೇವರಲ್ಲಿ ಅವೈಲಬಲ್ ಇರುತ್ತೆ. ಹಾಗೆಯೇ ಇದು ಖಾಲಿಯಾಗೇ ಇದೆ, ಯಾಕೆ ಅಂತಂದರೆ ಇಲ್ಲಿ ಆ ಚಾಕ್ಲೇಟ್ಸನ್ನು ಇಟ್ಟರೆ ಪಾಪು ಕೇಳ್ತಾಳೆ, ಹಾಗಾಗಿ ತೆಗೆದು ಬೇರೆ ಕಡೆ ಇಟ್ಟಿದ್ದೀನಿ, ಫ್ರಿಜ್ನಲ್ಲಿ ಇಡೋದಿಲ್ಲ. ಹಾಗೆ ಇಲ್ಲಿ ಬಂದು 2 ಎಗ್ ಟ್ರೇ ಇದೆ. 2 ಎಗ್ ಟ್ರೇನಲ್ಲೂ ಕೂಡ ಮೊಟ್ಟೆಗಳು ಸಾಮಾನ್ಯವಾಗಿ ಫಿಲ್ ಆಗೇ ಇರುತ್ತೆ. ಇದು ಅಂಗಡಿಯಿಂದ ತೊಗೊಂಡು ಬಂದಿರೋ ಮೊಟ್ಟೆ, ಕಲರ್ ನೋಡಿದ್ರೇ ಗೊತ್ತಾಗುತ್ತೆ. ಇದು ಅಮ್ಮನ ಮನೆದು ನಾಟಿ ಕೋಳಿ ಮೊಟ್ಟೆ, ಪಾಪುಗೆ ಅಂತ ಹೇಳಿಬಿಟ್ಟು ಕೊಡ್ತಾರೆ, ಹಾಗಾಗಿ ಅವಳಿಗೇ ಕೊಡ್ತೀನಿ. ಇದನ್ನು ಡೈಲಿ ಒಂದೊಂದು ಬೇಯಿಸ್ಬಿಟ್ಟು. ಹಾಗೆ ನಿಂಬೆ ಹಣ್ಣನ್ನು ಕೂಡ ಇಲ್ಲೇ ಇಟ್ಕೊಂಡಿದ್ದೀನಿ. ಇನ್ನು ಲಾಸ್ಟು ಇಲ್ಲಿ ನಾವು ದೊಡ್ಡ ದೊಡ್ಡ ಬಾಟಲ್ಸ್ಗಳನ್ನು ಇಡೋದಕ್ಕೆ ಇದು ಹೆಲ್ಪ್ ಆಗುತ್ತೆ. ನಾನಿಲ್ಲಿ ಒಂದು ವಿನೆಗರ್ ಬಾಟಲ್, ಹಾಗೆಯೇ ಒಂದು ಸೋಯಾ ಸಾಸ್ ಬಾಟಲನ್ನು ಇಟ್ಕೊಂಡಿದ್ದೀನಿ. ಅದು ಬಿಟ್ಟರೆ ಜಾಸ್ತಿ ಏನೂ ಇಟ್ಕೊಂಡಿಲ್ಲ. ಹಾಗೆ ಇದು ಸುಣ್ಣ ಹೊರಗಡೆ ಇಟ್ಟರೆ ಗಟ್ಟಿಗಾಗುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿ ಇಟ್ಟಿದ್ದೀನಿ. ಇದೆಲ್ಲ ಬಂದು ಕಲ್ ಸಕ್ಕರೆ, ಡ್ರೈ ಫ್ರೂಟ್ಸ್ಗಳು ಇಲ್ಲೊಂದಷ್ಟು, ಹಾಗೆ ಇದು ಕಲರ್ಗಳನ್ನು ಇಟ್ಕೊಂಡಿದ್ದೀನಿ. ಈ ರೀತಿಯಾಗಿ ಫ್ರಿಜ್ನಲ್ಲಿ ನಾನು ಸಿಂಪಲ್ಲಾಗಿ ಕೆಲವೊಂದಷ್ಟು ಎಸೆನ್ಷಿಯಲ್ ಆಗಿ ಇಟ್ಕೊಳ್ಳೋ ಅಂಥದ್ದನ್ನು ಇಟ್ಕೊಂಡಿದ್ದೀನಿ. ಅದು ಬಿಟ್ಟರೆ ಪಲ್ಯ, ಸಾಂಬಾರು, ಗೊಜ್ಜುಗಳನ್ನು ನಾನು ಇಟ್ಕೊಂಡ್ರೆ ಇಲ್ಲೇ ಇಟ್ಕೊತೀನಿ, ಯಾಕಂತಂದರೆ ಬೇಗ ಹಾಳಾಗಿಬಿಡುತ್ತೆ. ಹಾಗಾಗಿ ಇಲ್ಲಿ ಇಟ್ಕೊಂಡ್ರೆ 1 ದಿನ 2 ದಿನ 3 ದಿನವರೆಗೂ ಆರಾಮಾಗಿ ಇಟ್ಕೊಬಹುದು. ಹಾಗಾಗಿ ಈ ಒಂದು ಸೆಲ್ಫ್ನಲ್ಲಿ ಇಟ್ಕೊತೀನಿ. ಅದನ್ನು ಇಡ್ಲಿ ಹಿಟ್ಟು ಇದನ್ನೆಲ್ಲ ಖಾಲಿಯಾಗಿದೆ, ಮಾಡಿ ಇಡಬೇಕು. ಹಾಗಾಗಿ ಫ್ರಿಜ್ ಆಲ್ಮೋಸ್ಟ್ ಖಾಲಿಯಾಗಿದೆ. ಇವಾಗ ಉಳಿದ್ರೂ ಕೂಡ ಅದನ್ನೆಲ್ಲ ಅಲ್ಲಿ ಸ್ಟೋರ್ ಮಾಡ್ಕೊತೀನಿ. ಇಡ್ಲಿ ಹಿಟ್ಟಾಗಿರ್ಬೋದು, ಗೊಜ್ಜುಗಳು, ಪಲ್ಯ, ಚಟ್ನಿ ಪುಡಿ ಅದನ್ನೆಲ್ಲ ಅಲ್ಲೇ ಸ್ಟೋರ್ ಮಾಡ್ಕೊತೀನಿ. ಐ ಹೋಪ್ ನಿಮ್ಮೆಲ್ರಿಗೂ ನನ್ನ ಈ ಒಂದು ಫ್ರಿಜ್ ಟೂರ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನೀವೆಲ್ಲರೂ ನಿಮ್ಮ ಮನೆಯಲ್ಲಿ ಯಾವ ರೀತಿಯಾಗಿ ಫ್ರಿಜ್ನ ಆರ್ಗನೈಸ್ ಮಾಡ್ಕೊತೀರಾ ಅನ್ನೋದನ್ನು ಕೂಡ ಮರೆಯದೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸ್ತೀರಾ ಅಂತ ಭಾವಿಸ್ತೀನಿ. ನಾನು ಈ ರೀತಿಯಾಗಿ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ. ನಾನು ಫ್ರಿಜ್ನಲ್ಲಿ ಆರ್ಗನೈಸ್ ಮಾಡೋದಕ್ಕೆ ಫ್ರಿಜ್ ಆರ್ಗನೈಸರ್ ಅಂತ ಏನೂ ತೊಗೊಂಡಿಲ್ಲ, ಮನೆಯಲ್ಲಿ ಇರೋ ವಸ್ತುಗಳನ್ನೇ ಉಪಯೋಗಿಸ್ಕೊಂಡು ಈ ರೀತಿಯಾಗಿ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ. ನಿಮ್ಮೆಲ್ರಿಗೂ ಏನನ್ನಿಸ್ತು ಅನ್ನೋದನ್ನು ಮರೆಯದೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ತರಕಾರಿ ಆಗಿರ್ಬೋದು, ಹಣ್ಣುಗಳಾಗಿರ್ಬೋದು, ಆದಷ್ಟು ರೂಮ್ ಟೆಂಪರೇಚರ್ನಲ್ಲೇ ಇಟ್ಕೊಂಡು ತಿನ್ನೋದಕ್ಕೆ ಟ್ರೈ ಮಾಡಿ. ಸೊಪ್ಪು, ತರಕಾರಿಗಳನ್ನೆಲ್ಲ ಜಾಸ್ತಿ ತೊಗೊಂಡು ಬಂದು ಸ್ಟೋರ್ ಮಾಡ್ಕೊಳ್ಳೋದಕ್ಕೆ. ನಾವು ಫ್ರಿಜ್ಗಳನ್ನು ಸದಾ ಫ್ರೆಶ್ಶಾಗಿ ಇಟ್ಕೊಬೇಕಂತಂದರೆ ನಾವು ಇದಕ್ಕೆ ಫ್ರಿಜ್ಜನ್ನು ಕ್ಲೀನ್ ಮಾಡೋವಾಗ ಇದಕ್ಕೆ ಸೋಪಾಗಲಿ ಅಥವಾ ಏನು ವಿಮ್ ಲಿಕ್ವಿಡನ್ನೆಲ್ಲ ಯೂಸ್ ಮಾಡೋದಕ್ಕೆ ಹೋಗಬೇಡಿ. ಸ್ವಲ್ಪ ಬೇಕಿಂಗ್ ಪೌಡರ್, ಹಾಗೆಯೇ ವಿನೆಗರ್, ಸಾಲ್ಟ್ ಹಾಕ್ಕೊಂಡು
ಒರೆಸಿದ್ರೆ ಸ್ಮೆಲ್ಲು ಕೂಡ ಚೆನ್ನಾಗಿರುತ್ತೆ, ಹಾಗೆಯೇ ಚೆನ್ನಾಗೂ ಕೂಡ ಕ್ಲೀನ್ ಆಗುತ್ತೆ. ಕೊಳೆ ಅಷ್ಟೊಂದಾಗಿ ಕೊಳೆ ಆಗೋದಕ್ಕೆ ಬಿಟ್ಕೊಬೇಡಿ. ನಾನಂತೂ ತಿಂಗಳಿಗೆ ಒಂದು ಸಲ ಆದ್ರೂ ಫ್ರಿಜ್ಜನ್ನ ಡೀಪ್ ಕ್ಲೀನ್ ಮಾಡೇ ಮಾಡ್ತೀನಿ. ತುಂಬ ಗಲೀಜಾಗಿ ಇಟ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಹಾಗೆಯೇ ನಾನಿಲ್ಲಿ ಕವರ್ಗಳನ್ನು ಕೂಡ ತೆಗೆದಿಲ್ಲ. ಇಲ್ಲಿ ಕೆಲವೊಂದು ಎಕ್ಸ್ಟ್ರಾ ಕವರ್ಗಳನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಏನಕ್ಕಪ್ಪ ಅಂತಂದರೆ ಇನ್ ಕೇಸ್ ಏನಾದರೂ ರವೆ ಈ ಥರದನ್ನೆಲ್ಲ ಇಟ್ಕೊಂಡಾಗ ಪೌಡರ್ಗಳು ಅದೆಲ್ಲ ಚೆಲ್ಲೋ ಚಾನ್ಸಸ್ ಇರುತ್ತೆ. ಚೆಲ್ಲಿದ್ರೂ ಕೂಡ ಇದ್ರ ಮೇಲೆ ಚೆಲ್ಲಿರುತ್ತೆ. ಕ್ಲೀನಾಗಿ ನಾವು ತೊಗೊಂಡು ವಾಶ್ ಮಾಡಿ ಮತ್ತೆ ಒರೆಸ್ಬಿಟ್ಟು ಹಾಕಬಹುದು. ಕೆಳಗಡೆ ಡೋರ್ನ ನೋಡೋದಾದರೆ ಕೆಳಗಡೆನೂ ಕೂಡ ನಿಮಗೆ ಇವಾಗೆಲ್ಲ ಆನ್ಲೈನಲ್ಲಿ ಅವೈಲಬಲ್ ಇದೆ ಫ್ರಿಜ್ ಮ್ಯಾಟ್ಗಳು. ಇದು ನಾನು ತೊಗೊಂಡು ಆಲ್ಮೋಸ್ಟ್ ಒಂದು 2 ಇಯರ್ಸ್ 3 ಇಯರ್ಸ್ ಆಯ್ತಂತ ಅಂದ್ಕೊತೀನಿ. ನನ್ನ ಮಗಳು ಚಿಕ್ಕವಳಿದ್ದಾಗ ತೊಗೊಂಡಿದ್ದೆಲ್ಲ ಮ್ಯಾಟ್ಗಳು. ಬಟ್ ವಾಶ್ ಮಾಡಿರೋದ್ರಿಂದ ಈ ರೀತಿ ಸ್ವಲ್ಪ ಮಾರ್ಕ್ಗಳು ಆಗಿದೆ. ಫ್ರಿಜ್ ಮ್ಯಾಟ್ಗಳು ಸಿಗುತ್ತೆ ಆನ್ಲೈನ್ನಲ್ಲಿ. ನಾನು ಎಲ್ಲ ಸ್ಟೆಪ್ಗಳಿಗೂ ಕೂಡ ಹಾಕಿದ್ದೀನಿ, ನೋಡ್ತಾ ಇರ್ಬೋದು. 4 ಸ್ಟೆಪ್ಗಳಿಗೂ ಕೂಡ ಹಾಕ್ಕೊಂಡಿದ್ದೀನಿ. ಹಾಕ್ಕೊಳ್ಳೋದ್ರಿಂದ ನಾವು ಏನಾದರೂ ಚೆಲ್ಲಿದರೆ ಇಮಿಡಿಯೇಟಾಗಿ ತೆಗೆದು ಒರೆಸ್ಕೊಬೋದು. ಈ ರೀತಿಯಾಗಿ ನಾವು ಫ್ರಿಜ್ಜನ್ನ ಆರಾಮಾಗಿ ಕ್ಲೀನಾಗಿ ಕೂಡ ಇಟ್ಕೊಬಹುದು. ಚಿಕ್ಕ ಮಕ್ಕಳಿದ್ರೆ ಸ್ವಲ್ಪ ಮೇಲೆ ಎಲ್ಲ ಮುಟ್ಟಿ ಗಲೀಜು ಮಾಡ್ತಾ ಇರ್ತಾರೆ. ಆವಾಗವಾಗ ಡೈಲಿ ನಾವು ಮನೆ ಕ್ಲೀನ್ ಮಾಡ್ಕೊಳ್ಳೋವಾಗ ಈ ರೀತಿ ಕ್ಲೀನ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನನ್ನ ಮಗಳಂತೂ ಯಾವಾಗಲೂ ಫ್ರಿಜ್ ಹತ್ರನೇ ಓಡಾಡ್ತಿರ್ತಾಳೆ. ಅದ್ರ ಮೇಲೆ ಮುಟ್ಟೋದಾಗಿರ್ಬೋದು ಅದೆಲ್ಲ ಮಾಡ್ತಿರ್ತಾಳೆ. ಕೆಲವೊಬ್ಬರು ಇದ್ರ ಮೇಲ್ಗಡೆ ನೀವು ಹೋಗಿರ್ತಕ್ಕಂತಹ ಪ್ಲೇಸ್ಗಳದ್ದು ಮ್ಯಾಗ್ನೆಟ್ಗಳನ್ನೆಲ್ಲ ಹಾಕಿರ್ತೀರ, ಚೆನ್ನಾಗಿ ಕೂಡ ಇರುತ್ತೆ. ನಾನು ಯಾವುದೇ ಮ್ಯಾಗ್ನೆಟ್ಗಳನ್ನ ಕೂಡ ಹಾಕ್ಕೊಂಡಿಲ್ಲ. ಈ ರೀತಿಯಾಗಿ ಇಟ್ಕೊಂಡಿದ್ದೀನಿ ನನ್ನ ಫ್ರಿಜ್ಜನ್ನು. ನನ್ನ ಈ ಫ್ರಿಜ್ ಆರ್ಗನೈಸೇಷನನ್ನು ನೋಡಿ ನಿಮ್ಮೆಲ್ರಿಗೂ ಏನನ್ನಿಸ್ತು ಅನ್ನೋದನ್ನು ಮರೆದೇ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೀವೆಲ್ಲರೂ ನಿಮ್ಮ ಮನೆಯಲ್ಲಿ ಹೇಗೆ ಆರ್ಗನೈಸ್ ಮಾಡ್ಕೊಂಡಿದ್ದೀರಾ ಅನ್ನೋದನ್ನು ಕೂಡ ಮರೆದೇ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸ್ತೀರಾ ಅಂತ ಭಾವಿಸ್ತಾ, ಐ ಹೋಪ್ ನಿಮ್ಮೆಲ್ರಿಗೂ ವೀಡಿಯೋಸ್ಗಳು ಇಷ್ಟ ಆಗ್ತಾಯಿದೆ ಅಂತ ಅನಿಸಿದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಮರೆದೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸನ್ನು ನೋಡ್ತೀರಾ ಅಂತ ಭಾವಿಸ್ತಾ ಸಿಗೋಣ ಮತ್ತೊಂದು ಬ್ಯೂಟಿಫುಲ್ ವ್ಲಾಗ್ನ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಿ ಹ್ಯಾಪಿ ಆ್ಯಂಡ್ ಸ್ಪ್ರೆಡ್ ಹ್ಯಾಪಿನೆಸ್ ಅಂತ ಯಾವಾಗಲೂ ಹೇಳ್ತಾ ಇರ್ತೀನಿ. ಖುಷಿಯಾಗಿರಿ, ಆರಾಮಾಗಿರಿ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ವ್ಲಾಗ್ನ ಜೊತೆಗೆ. ನಮಸ್ಕಾರ, ಬಾಯ್.